ಲವ್, ಪ್ರೀತಿ, ಇಶ್ಕ್, ಪ್ಯಾರ್, ಮೊಹಬ್ಬತ್ ಈ 18-20 ವಯಸ್ಸಿನಲ್ಲಿ ಎಲ್ಲರೂ ಅನುಭವಿಸುವ ಸಿಹಿ ರೋಗ. ನನ್ನ ಕತೆಗೆ ನನ್ನವಳೆ ಜೀವಾಳ, ನನಗಿಂತ ನನ್ನವಳು ನನಗಿಷ್ಟ, ನನ್ನವಳು ನಗು ಪರಿಚಯಿಸಿದವಳು, ನನ್ನವಳು ನನ್ನ ಯೌವನದ ಕಹಿ ಬದುಕಿಗೆ ಸಿಹಿ ಉಣಿಸಿದವಳು. ಪ್ರೀತಿ ಜೊತೆಗಿದ್ದಾಗ ಜಗವೆಲ್ಲ ಜೇಬಲ್ಲಿ ಎಂದಿದ್ದ ನನಗೆ ಅವಳಿಲ್ಲದ ಬದುಕುವ ದಿನಗಳು ಬರುವುದು ಎನ್ನುವುದು ಪರಿವಿಲ್ಲದೆ ಪ್ರೀತಿಸಿದ್ದೆ. ಯಾಕ್ಲ ಕುಡಿಸಿದ್ಯಾ? ಎಲ್ಲಾಗದ ನಿನಗೆ? ಬಿಡ್ರ, ನಿಮಗೇನೋ ಗೊತ್ತು ನನ್ನ ಬ್ಯಾನಿ, ಬಲ್ಲವನಿಗೆ ಗೊತ್ತದು ಬ್ರೇಕಪ್ ಬ್ಯಾನಿ. ಅಣ್ಣ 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 ಕುಡಿಬೇಡ ಅಣ್ಣ. ನಾನು ಕುಡಿತಾ ಇರೋದು ಚಟಕ್ಕಲ್ಲ, ಅವಳನ್ನು ಮರೆಯೋ ಹಠಕ್ಕ. ನಾನು ಕುಡಿತಾ ಇದ್ದೀನಿ, ಮರಿತೀನಿ, ಅವಳನ್ನು ಮರ್ತೇ ಮರಿತೀನಿ. ಬಿಡಿ ಬ್ರದರ್, ಬಿಡ್ರಿ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ. ಈ ಪ್ರೀತಿನೂ ಆರೋಗ್ಯಕ್ಕೆ ಹಾನಿಕರ. ಹೇಳಿದ್ನ ಹೇಳ್ತಾನಲ್ಲಪ್ಪ. ಬ್ಯಾಡ ಅಂತ ಬುದ್ಧಿವಾದ ಹೇಳೋ ಬಡ್ಡಿ ಮಕ್ಕಳೆಲ್ಲ ಹುಡುಗಿ ಬಿಟ್ಟು ಹೋದಾಗ, ಬಿಯರ್ ಕೈ ಬಂದಾಗ ಈ ಬ್ಯಾನಿ ಏನು ಅಂತ ಗೊತ್ತಾಗತ್ತ. ಅವಳ ಜೀವನ ಚಲೋ ಇರ್ಲಿ ಅಂತ ನಮ್ಮ ಜೀವನ ಬಲಿ ಕೊಡೋದು ಪ್ರೀತಿ, ಹುಚ್ಚ ಪ್ರೀತಿ. ನನ್ನ ಕಷ್ಟ ಯಾರಿಗೂ ಬೇಡ್ರಪ್ಪೋ. ಓಯ್, ಏನದು ಕೈಯಲ್ಲಿ? ಇದನ್ನ ಬಿಯರ್ ಬಡಲ್ ಅಂತಾರ. ಯಪ್ಪ, ನನ್ನ ಜೀವನದಲ್ಲಿ ಇದ್ರ ಮಾತ್ರ ಕೊಡಲ್ಲಪ್ಪ, ಪ್ರಾಮಿಸು. ಮುಂದೇನು ಕೊಡಲ್ಲ. ಏನ್ ಸಾಹೇಬ್ರು ಬರಕ್ ಹೇಳಿದ್ದು? ಹಾ, I love you. Huh? Let's break up. ಏನ್ ಹೇಳ್ತಾ ಇದ್ಯಾ? ನನ್ನ ಸುಖದಲ್ಲಿ, ದುಃಖದಲ್ಲಿ, ನೋವಲ್ಲಿ, ನಲಿಯುವಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ ಇನ್ನರ್ಧ ಜೀವನಕ್ಕೆ ಅರ್ಧಾಂಗಿಯಾಗಿ ಬಾ. ನಾನೇನೋ ಚೆನ್ನಾಗಿದ್ದೀನಿ, ತುಂಬಾ ಕಪ್ಪಾಗಿದ್ದೀನಿ. ಹೇಯ್, ಶಿವಲಿಂಗ ಕೂಡ ಕಪ್ಪಲ್ವೇನೆ? ಅಷ್ಟೇ ಅದಕ್ಕ ನಿನ್ ಮುಖಕ್ಕೆ ಸೌಂದರ್ಯ ಕೊಡು ಆ ಕಣ್ಣು, ಆ ಕೂದಲು ಎಲ್ಲ ಕಪ್ಪುನೇ. ಬ್ಲ್ಯಾಕ್ ಇಸ್ ನಾಟ್ ಅ ಕಲರ್, ಇಟ್ಸ್ ಎ ಎಮೋಷನ್ ಬೇಬಿ, ಇಟ್ಸ್ ಎ ಎಮೋಷನ್. ನನ್ನನ್ನು ಇಷ್ಟಪಡೋಕೆ ಒಂದ್ ಕಾರಣ. ಇಷ್ಟಪಡೋಕೆ 100 ಕಾರಣ ಇರುತ್ತೆ, ಆದ್ರೆ ದೂರ ಆಗಕ್ಕೆ ದ್ರೋಹನೇ ಕಾರಣ ಆಗಿರುತ್ತೆ. ಲೇ, ನಾನೇನೋ ಮಾಡ್ದೆ? 3 ವರ್ಷದಲ್ಲಿ ಒಂದಿನನೂ ಜಗಳ ಆಡಿಲ್ಲ. ಯಪ್ಪ, ಯಾರ ದೃಷ್ಟಿ ಬಿತ್ತೇನೋ ಗೊತ್ತಿಲ್ಲ. ಯಾಕೋ ಈಗ ಆಡ್ತಾ ಇದ್ಯಾ? ನಮ್ಮಪ್ಪಂಗಿಂತ ಜಾಸ್ತಿ ನಿನ್ನನ್ನೇ ಇಷ್ಟಪಡ್ತಾ ಇದ್ದೀನಿ. ಅಪ್ಪ? ನಿಮ್ಮಪ್ಪ? ನೋಡು, ನನ್ನ ಮಗಳಿಗೆ ನಾನಂದ್ರೆ ಇಷ್ಟ ಇಲ್ಲ, ಆದ್ರೆ ನನಗೆ ಅವಳೇ ಪ್ರಪಂಚ. ಅವಳು ಚೆನ್ನಾಗಿರ್ಲಿ ಅಂತ ನನ್ನ ಜೀವನನ ನಾನು ಬಲಿ ಕೊಡಕ್ಕೆ ಸಿದ್ಧವಾಗಿದ್ದೀನಿ. 40 ಲಕ್ಷ ಸಾಲ ಮಾಡಿ ಮದುವೆ ಮಾಡಕ್ಕೆ ರೆಡಿ ಇದ್ದೀನಿ. ಲಂಡನ್ನ ಕೆಲಸ ಮಾಡ್ತಾನೆ ಹುಡುಗ, 10 ಲಕ್ಷ ಸಂಬಳ 1 ತಿಂಗಳಿಗೆ. ಗೌಡ್ರೆ, ಹುಡುಗಾಟಕ್ಕೆ ಲವ್ ಮಾಡಿಲ್ಲ ನಿಮ್ಮ ಮಗಳಿಗೆ ನಾನು. ಹುಡುಗಾಟ ಹುಡುಗಾಟ ಈ ಪ್ರೀತಿ ಅಂದ್ರನ ಹುಡುಗಾಟಲೇ. ನೀನ್ ಓಡಿಸ್ಕೊಂಡು ಹೋಗಿ ಮದುವೆ ಆಗಕ್ಕ ಸುಲಭ. ಆಗ್ಲಿ, ಒಂದ್ ಮಾತು ಕೇಳ್ತೀನಿ. ಇವತ್ತಿನ ದಿನದ ರೇಟ್ 1 ತೊಲಿ ಬಂಗಾರ ರೇಟ್ ಎಷ್ಟೈತೆ ಅಂತ ಗೊತ್ತಾ ನಿನಗೆ? 1 AC ಕಲ್ಯಾಣ ಮಂಟಪದ ಬಾಡಿಗೆ ಎಷ್ಟೈತೆ ಅಂತ ಗೊತ್ತಾ? 1 30-40 ಸೈಟಿನ ಬೆಲೆ ಎಷ್ಟೈತೆ ಅಂತ ಗೊತ್ತಾ? ಹೋಗ್ಲಿ, ನಿನ್ನ ಹೆಂಡತಿ ಇರಕ 1 ಮನೆ ಕಟ್ಸಿದ್ರ ಎಷ್ಟು ಖರ್ಚು ಬರ್ತಂತ ಗೊತ್ತಾ? ಮಕ್ಕಳು ಸಾಕೋದು ಎಷ್ಟು ಕಷ್ಟ ಅಂತ ಗೊತ್ತಾ? ಶಾಲೆ, ಕಾಲೇಜು, ಅವ್ರ ಮದುವೆ ಎಲ್ಲ ಜೀವನ ಮಾಡೋದ್ರೊಳಗೆ ಎಷ್ಟು ಖರ್ಚು ಬರ್ತಂತ ಗೊತ್ತಾ ನಿನಗೆ? ನಿಮ್ಮಪ್ಪ TB ಪೇಷಂಟು,
ಪ್ರೈವೇಟ್ ಆಸ್ಪತ್ರೆಗೆ ತೋರಿಸಿದ್ರೆ ದುಡ್ಡು ಹೋಗುತ್ತಂತೇಳಿ ಸರ್ಕಾರಿ ಆಸ್ಪತ್ರೆಗೆ ತೋರ್ಸಕತ್ತಿದಿ. 1 ತಿಂಗಳಿಗೆ 10,000 ಕಲ್ಸಕ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಾ? ಅಂತದ್ರಾಗ ನನ್ನ ಮಗಳ ಮದುವೆ ಆಗಿ ಆಕಿ ಜೀವನ ಯಾಕೆ ಹಾಳು ಮಾಡ್ತಿಲ್ಲ? ಬಡತನ ಬೇಡ ಅಂತನ ಬೇರೆ ದೇಶ ಕಳ್ಸಕತ್ತೀನಿಲೇ ನನ್ನ ಮಗಳ. ಆಕಿ ಚಲೋ ಇರ್ಬೇಕು, ನೀ ನನಕ ಆಕಿ ಚಲೋ ಇರ್ಬೇಕಂತ. 20 ವಯಸ್ಸಾತು, ಮಕ್ಕದ ಮೇಲೆ ಮೀಸಿ ಇದ್ರು ಕಿಶೆದಾಗ ರೊಕ್ಕಲ್ಲ. ಯಾ ಚಂದಕ್ ಬದುಕಿದಿಲಿ? ನಿನ್ನ ಮೇಲೆ ನಿನಗೆ ಅಸಹ್ಯ ಆಗಲ್ಲ? ಥೂ, ನೀನ್ ಬರ್ತಂದಾಗ ಸಾಯ್ತಿ ಅಂತ ನನ್ನ ಮಗಳ ಯಾಕೆ ದಬ್ತಿಲಿ ಅದ್ರಾಗ? ಅರ್ಥ ಆಯ್ತು ಕೊಡ್ರೆ, ಅರ್ಥ ಆಯ್ತು. ಅರ್ಥ ಆಯ್ತು. ನನ್ಗೇನು ಅರ್ಥ ಆಗ್ತಿಲ್ಲ. ಅಸಹ್ಯ ಅಸಹ್ಯ ಅಸಹ್ಯ. ನೋಡ್ಕೋ, ಸರಿಯಾಗಿ ನೋಡ್ಕೊ. ಕನ್ನಡಗ ಎಷ್ಟು ಕರ್ಗಿದ್ಯಾ? ರೋಡಾಗ ನಾಯಿ ನೋಡಕ್ಕಂತ ಹೋದ್ರ ನಮ್ಮ ಫ್ರೆಂಡ್ಸ್ ವೈಟ್ ಅಂಡ್ ಬ್ಲಾಕ್ ಅಂತಾರ, ಮಂದಿ ನೋಡಿ ಆಡ್ಕಂತಾರ. 3 ವರ್ಷ ತಡ್ಕೊಂಡಿನಿ ಯೌಮನ, 3 ವರ್ಷ ತಡಗಳಕ್ಕಾಗಲಿ ಯೌಮನ ನನ್ಗೆ. ಲೆಟ್ಸ್ ಬ್ರೇಕಪ್ ಬ್ರೇಕಪ್ ಬ್ರೇಕಪ್. ನನ್ ಪ್ರೀತಿ ಪ್ರೂವ್ ಮಾಡ್ಕೊಳಕ್ಕೆ ನನ್ ಮನಸ್ ಬಿಚ್ಚಿ ದೇಹ ಕೊಟ್ಟಿದ್ದೀನಿ ನಿಂಗೆ. ಅಲ್ಲೇ ಅಲ್ಲೇ ನನಗ ದ್ರೋಹ ಮಾಡಿದ್ದು. ಏನು? ಪ್ರೀತಿ ಮಾಡಿದ ಹುಡುಗನಿಗೆ ದೇಹ ಕೊಡೋದು ದ್ರೋಹನ? ಅವಾಗ್ಲೇ ಗೊತ್ತಾಯ್ತು ನೀನು ಅಷ್ಟೇ ದೇಹ ಹಂಚ್ಕೊಂಡಿರ್ಲಿಲ್ಲ ಅಂತ. ಲೋಫರ್, ಯಾಕೋ ಹಿಂಗ್ ಮಾತಾಡ್ತಾ ಇದ್ಯಾ? ಯಾಕೋ ಹಿಂಗ್ ಆಡ್ತಾ ಇದ್ಯಾ? ಮದ್ವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡೋ ಉದ್ದೇಶ ಇದ್ದಿದ್ರೆ ನನ್ ಜೀವನ ಯಾಕೋ ಬೆಲೆ ತಗೋತಾ ಇದ್ಯಾ? ಒಟ್ಟಿಗೆ ನನ್ಗೂ ಬರುತ್ತೆ. ಮುಂದಿನ ತಿಂಗಳ ನಿನ್ ಮದುವಂತೆ, ಅದ್ ಹೆಂಗೆ ಮದುವೆ ಆಗ್ತೀನಿ ನಾನು ನೋಡ್ತೀನಿ. ಅಪ್ಪ, ನಾನ್ ಮದ್ವೆ ಆಗಕ್ ರೆಡಿ ಇದೀನಿ ಅಪ್ಪ. ಆದ್ರೆ ಹುಡುಗನ ಬಗ್ಗೆ ತಲೆ ಕೆಡಿಸ್ಕೊಬಿಡಮ್ಮ. ಹುಡುಗ ತಾಯಿ ಇಲ್ಲ, ನಿನ್ನ ತಾಯಿ ತರ ನೋಡ್ಕಂತಾನ, ಅದಕ್ಕೆ ನಾನು ಗ್ಯಾರಂಟಿ. ಅಪ್ಪ, ನಾನ್ ತುಂಬಾ ದೊಡ್ಡ ತಪ್ಪು ಮಾಡಿದೀನಿ ಅಪ್ಪ. ಸಾರಿ ಅಪ್ಪ. ನೀನೇನು ಹೇಳ್ಬೇಡಮ್ಮ, ತಪ್ಪು ಮಾಡ ಸಹಜ. ಆ ತಪ್ಪನ್ನ ತಿದ್ಕೊಂಡು ಹೋಗೋದೇ ಜೀವನ. ನಿನಗೇನೇ ಕಷ್ಟ ಬರಲಿ, ನಾನಿದ್ದೀನಿ, ಆಯ್ತಾ? ಮಗಳಲ್ವಾ? ಮಗ, ನೀ ಏನು ಹೇಳು, ಆ ಹುಡುಗಿ ಆ ಥರ ಮಾತಾಡಬಾರ್ದಾಗಿತ್ತು. ಏನು ಹೇಳಿದ್ರು ಅವಳನ್ನ ಬಿಟ್ಟಿರಲಾರದಷ್ಟು ಅಷ್ಟು ಪ್ರೀತಿ ಕೊಟ್ಟಿದ್ದೀರ ಅವಳಿಗೆ. ನಾನು ಗಂಡಸು, ನನ್ನ ಹತ್ರ ಗಂಡಸನಿದೆ ಅಂತ ಯಾವತ್ತೂ ಲವ್ ಮಾಡಬಾರ್ದು. ಯೋಗ್ಯತೆ ಇರಬೇಕು ಹುಡುಗಿಗೆ, ಸಾಕೋಕೆ.
ತಂದೆಯಾಗಿ ಅವ್ರು ಹೇಳಿದ್ದು ಸರಿನೇ ಇದೆ ದೋಸ್ತ. ಅಷ್ಟೊಂದು ಅಸಹ್ಯವಾಗಿ ಮಾತಾಡಬಾರ್ದಾಗಿತ್ತು ನೀನು. ನೀನ್ ಇಷ್ಟಪಡೋ ಹುಡುಗಿಗೆ ತಪ್ಪು ಮಾಡಿದೆ ಮಗ ನೀನು. ಒಂದು ಜೀವಿಗೆ ಜನ್ಮ ಕೊಡೋ ತಾಯಿ ಕೂಡ ದೇವರಾಗ್ತಾಳ, ದೇಹ ಕೊಡೋ ಹೆಂಡತಿ ಕೂಡ ದೇವತೆ ಆಗ್ತಾಳ. ತಾಯಿಗೆ, ಹೆಂಡತಿಗೆ, ಹೆಣ್ಣಿಗೆ ಅಸಹ್ಯವಾಗಿ ಮಾತಾಡೋದನ್ನು ಈ ಭೂಮಿ ಮೇಲೆ ಯಾವತ್ತೂ ಬದುಕಿರಬಾರ್ದು ಮಗ, ಬದುಕಿರಬಾರ್ದು. ಲೇ ಮಗ ಕುಡಿಬೇಡಲಿ, ಬಿಟ್ಟಾಕಲಿ, ಲವಲೆಲ್ಲ ಕಾಮನ್ಲಿ ಅವು. ಲೇ ಮಗ ಬಿಟ್ಟಾಕಲಿ ಪ್ಲೀಸ್ ಲೇ. ಮಗ ನಿನಗೊಂದು ವಿಷಯ ಗೊತ್ತಾ? ಬಿಯರ್ ಬಾಟಲಲ್ಲಿ ವಿಷ ಹಾಕೊಂಡು ಕುಡಿದ್ಬಿಟ್ಟಿತ್ತು ಮಗ, ವಿಷ ಹಾಕೊಂಡು ಕುಡಿದ್ಬಿಟ್ಟಿನಿ. ಏಯ್, ಏನೋ ಎಂತ ಕೆಲಸ ಮಾಡ್ಕೊಂಡಿಲ್ಲ, ಬೇರೆ ವಿಷಯಕ್ಕೆ ಕುಡ್ದ್ಯಾ? ಯಪ್ಪ ಏನ್ ಮಾಡ್ಕೊಂಡಿಲ್ಲ? ಲೇ ಲೇ ಎದ್ದಾಳಲ್ಲಿ, ನಿಮ್ಮ ಅಪ್ಪ ಅಮ್ಮಗೆ ಹೆಂಗ್ ಉತ್ತರ ಕೊಳ್ಳಿಲ್ಲ? ಲೇ ದೋಸ್ತ, ಲೇ ಎದ್ದಾಳಲ್ಲಿ, ಲೇ ದೋಸ್ತ ಎದ್ದಾಳಲ್ಲಿ. ಲೇ ಏನ್ ಮಾಡ್ಕೊ ಎದ್ದಾಳಲ್ಲಿ, ಏನಾಗಲ್ಲ ಎದ್ದಾಳಲ್ಲಿ ದೋಸ್ತ. ಪ್ರೀತಿಸಿದ್ದ ಹುಡುಗಿ ಜೊತೆಗಿದ್ರೆ ಅದೇ ಸಕ್ಸಸ್ ಅನ್ಕೊಂಡಿದ್ದೆ. ಆದ್ರೆ ಈ ಸಾವು ಅನ್ನೋ ಶಾರ್ಟ್ ಕಟ್ ದಾರಿ ಹಿಡಿತೀನಿ ಅನ್ನೋ ಅರಿವು ಕೂಡ ನನಗಿರ್ಲಿಲ್ಲ. ಅವಳನ್ನ ಬಿಡಬೇಕು, ಕಳೆದನವನ್ನ ಎಲ್ಲ ಸುಟ್ಟಾಕ್ಬೇಕು ಅನ್ಕೊಂಡಾಗ್ಲೇ ಸಾವು ಬೇಕನ್ಸಿತ್ತು. ಈ ಬ್ರೇಕಪ್ ಬ್ಯಾನಿ ನರಕಕ್ಕಿಂತ ನೋವನ್ಸಿತ್ತು. ನನ್ನ ವಯಸ್ಸಿಗೆ ಇದು ತಪ್ಪು ನಿರ್ಧಾರನೇ. ಆದ್ರೆ ಬದುಕಿದ್ದು ನೋವು ಅನ್ಭವಿಸ್ತಾರ ಹೋಗಿ ಕೇಳಿ, ಅವ್ರು ಹೇಳ್ತಾರೆ ಬಲ್ಲವ್ರಿಗೆ ಗೊತ್ತು ಬ್ರೇಕಪ್ ಬ್ಯಾನಿ.